ಸ್ನೇಹಿತರೆ, ವಾಪಸ್ಸು ಮನೆಗೆ ಬಂದಾಯ್ತು. ಬಂದ ತಕ್ಷಣ ನಾನು ಈಗ ಊಟ ಗೀಟ ಮಾಡ್ಕೊಂಡು ಬಂದು ಒಂದು ಪ್ರಾಡಕ್ಟ್ ರಿವ್ಯೂ ಇತ್ತು, ಅದನ್ನ ಮುಗಿಸ್ಬಿಟ್ಟಿದ್ದೀನಿ. ಸ್ನೇಹಿತರೆ, ಈಗ ನಾವು ಸುಮಾರು 10:15 ಆಗ್ತಾ ಇದೆ. ಈಗ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಒಂದು ಪೋರ್ಟ್ರೇಟು. ಯಾರು ಪೋರ್ಟ್ರೇಟ್ ಅಂತ ಹೇಳಿದ್ರೆ ನನಗೆ ಹೆಸರು ಒಂದು ನಿಮಿಷ ಇರಿ, ನನಗೆ ಹೆಸರು ಗೊತ್ತಿಲ್ಲ. ಶಿಹಬ್ ಚಿತ್ತೂರ್ ಅಫಿಷಿಯಲ್ ಅಂತ ಇದೆ. ಶಿಹಬ್ ಚಿತ್ತೂರ್ ಅವ್ರದ್ದು ಒಂದು ಪೋರ್ಟ್ರೇಟ್ ಸ್ಕೆಚ್ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ನೋಡಿ ನಿಮಗೆ. ಇದನ್ನ ನಾನು ಪೋರ್ಟ್ರೇಟ್ ಮಾಡ್ತಾ ಇದ್ದೀನಿ. ಯಾರು ಇವರು ಅಂತ ಹೇಳಿದ್ರೆ ಕೇರಳದಿಂದ ಮೆಕ್ಕಾ ತನಕ ಬೈ ವಾಕ್ ಹೋಗ್ತಾ ಇದ್ದಾರೆ ಅಲ್ಲಿಗೆ. ಅವರ ಒಂದು ಪೋರ್ಟ್ರೇಟ್ ಮಾಡಕ್ಕೆ ನಾನು ಹೊರಟಿದ್ದೀನಿ ಈಗ. ನೋಡೋಣ ಇವತ್ತು ಎಷ್ಟೋ ತನಕ ವರ್ಕ್ ಮಾಡ್ತೀವಿ, ಹೇಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಬಿಡೋಣ. ಈಗ ಎಲ್ಲರಿಗೂ ಮಧ್ಯಾಹ್ನ ಆಹಾರ. ಈಗ ನಾನು ಊಟ ಗೀಟ ಮಾಡ್ಕೊಂಡ್ಬಂದು ಫ್ರೆಶ್ ಅಪ್ ಆಗಿ ಕೂತಿದ್ದೀನಿ. ಈಗ ನೋಡ್ತಾ ಇರ್ಬೋದು ನನ್ನ ಪಕ್ಕದಲ್ಲಿ ಎಷ್ಟು ಈ ಬಟ್ಟೆಗಳು ಮತ್ತು ಇಲ್ಲಿ ಬಟ್ಟೆ ಎಲ್ಲ ಕಡೆ ಬಟ್ಟೆ ಬಿಟ್ಟು ಜಾಸ್ತಿ ಹೊರಗಡೆ ತೆಗೆದ್ಬಿಟ್ಟು ಹಾಕಿದ್ದಾರೆ ಬಟ್ಟೆಗಳನ್ನ. ಈಗ ನಾನು ಆವಾಗಲಿಂದ ವಿಕ್ರಾಂತ್ ರೋಣ ಮೂವಿಯ ಒಂದು ನನ್ನ ಡ್ರಾಯಿಂಗಿಂದು ವಿಡಿಯೋ ಎಡಿಟ್ ಮಾಡೋಣ ಅಂತ ಬೆಳಗ್ಗಿಂದ ಅಂದ್ಕೊಂಡಿದ್ದೀನಿ. ಕಸ್ಟಮರ್ಸ್ ಇದ್ದಾರೆ, ಬೇರೆ ಕೆಲಸ ಇತ್ತು, ಮಾಡೋಕ್ಕಾಗಲಿಲ್ಲ. ಇದನ್ನ ಎತ್ತಿಟ್ಬಿಟ್ಟು ಕಂಟಿನ್ಯೂ ಮಾಡಬೇಕು, ಅದನ್ನು ಎಡಿಟ್ ಮಾಡಬೇಕು. ಎಲ್ಲ ಎಡಿಟ್ ಆಗಿದೆ, ಇನ್ನೇನು ಸ್ವಲ್ಪ ಇದೆ, ಅದನ್ನು ಕಂಪ್ಲೀಟ್ ಮಾಡಿಬಿಟ್ರೆ ಅದನ್ನು ಆಗಿಬಿಡುತ್ತೆ. ಮತ್ತು ಇವತ್ತೇ ಅಪ್ಲೋಡ್ ಮಾಡಿಬಿಟ್ಟು ಹಿಂಗೆ ಫ್ರೆಂಡು ಒಬ್ಬರು ಯಾರೋ ಬಂದಿದ್ದರು, ಇಲ್ಲಿ ಅದನ್ನು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಾದ್ಮೇಲೆ ನೋಡೋಣ ಏನೇನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತೇ ಅಪ್ಲೋಡ್ ಮಾಡಿ ಪಬ್ಲಿಕ್ ಮಾಡ್ತೀನಿ, ಇಲ್ಲ ಅಂದರೆ ನಾಳೆ. ಬಂದಾಯಿತು, ಊಟ ಗೀಟ ಮಾಡಿಕೊಂಡು ಈಗ ಸ್ಕೆಚ್ ಮಾಡೋಣ ಅಂತ ಕೂತೀನಿ. ಅದಕ್ಕಿಂತ ಮುಂಚೆ ಕೆಲವೊಂದು ರೀಲ್ಸು ನನ್ನ ಹತ್ರ ಅಪ್ಲೋಡ್ ಮಾಡಲಿಕ್ಕೆ ಇರಲಿಲ್ಲ, ಅಂದರೆ ಸ್ವಲ್ಪ ಹೆಚ್ಚಿದ್ದಾಗಿ ಮಾಡ್ಕೊಂಡಿದ್ರೆ ಯೂಸ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಒಂದು 5-10 ರೀಲ್ಸ್ನ ಮಾಡ್ಕೊಂಡಾದ್ಮೇಲೆ ಈಗ ವಾಪಸ್ ಮತ್ತೆ ಕೂತಿದ್ದೀನಿ. ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ ಮತ್ತು ವರ್ಕ್ನ ನೋಡ್ತಾ ಇರ್ಬೋದು ಸ್ನೇಹಿತರೆ. ಹಿಂಗೆ ತೋರಿಸ್ಬಿಡ್ತೀನಿ ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ಬ್ಯಾಕ್ಗ್ರೌಂಡಲ್ಲಿ ಕೂಡ ಜನನ ನಡ್ಕೊಂಡು ಬರ್ತಾ ಇರುವಂಥದ್ದು, ಸ್ವಲ್ಪ ಅದನ್ನು ಲೈಟಾಗಿ ಮಾಡ್ಕೊತೀನಿ ಹಾಗೆ. ಮೇನ್ ಪೋರ್ಟ್ರೇಟ್ ಇದ್ದೇ ಇರೋದಲ್ಲ, ಹಾಗಾಗಿ ಇದನ್ನು ನಾರ್ಮಲಾಗಿ ಈ ಥರ ಮಾಡಿಕೊಂಡು ಬ್ಯಾಕ್ಗ್ರೌಂಡಲ್ಲಿ ಬ್ಲರ್ ಆಗಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇವತ್ತು ಎಷ್ಟು ತನಕ ಮಾಡ್ತೀವಿ ನೋಡೋಣ. ಆಮೇಲೆ ಕಂಪ್ಲೀಟ್ ಆಗಿದೆ ವರ್ಕು, ನೋಡ್ತಾ ಇರ್ಬೋದು ಸ್ನೇಹಿತರೆ. ಸುಮಾರು ಈ ಥರ ಮುಗಿದಿದೆ. ನನಗೆ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಿರುವಂತಹ ಈ ಫೋಟೋ ಒಂದು ಕಂಪ್ಲೀಟಾಗಿ ಆಗಿದೆ. ಇದೆ 12 ಗಂಟೆ 3 ನಿಮಿಷ ಆಗಿದೆ ನೋಡಿ. ನನಗೆ ಸಿಕ್ಕಿದ್ದಿದ್ದೆ ಫೋಟೋದು ಇದೇ ಫೋಟೋನ ಡ್ರಾ ಮಾಡಿದ್ದೀನಿ ಸ್ನೇಹಿತರೆ. ಫೈನಲ್ ಆಗಿ ಮುಗೀತು. 12 ಗಂಟೆ 4 ನಿಮಿಷ ಆಗಿದೆ. ನಿದ್ದೆ ಬರ್ತಾ ಇದೆ ಕೂಡ ನನಗೆ. ಎಲ್ಲರಿಗೂ ಬೆಳಗ್ಗೆ ಹೋಗ್ಬಿಟ್ಟು ಅಶೋಕ ಹೋಟ್ಲಿನಿಂದ ತಿಂಡಿ ತಗೊಂಡು ಹೋಗ್ತಾ ಇದ್ದೀನಿ ನಾನು. ನೋಡೋಣ ಇವತ್ತು ರವೆ ಇಡ್ಲಿ ಆ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. 2 ಇಡ್ಲಿ ಬಂದಿದ್ದಾವೆ, 43 ರೂಪೀಸ್ ಆಗಿದೆ 2 ಇಡ್ಲಿಗೆ. ಅದೇ ಫುಟ್ಪಾತಲ್ಲಿ ತಿಂದರೆ 15 ಒಂದು 20 ರೂಪಾಯಲ್ಲಿ ಕಂಪ್ಲೀಟ್ ಆಗಿಬಿಡುತ್ತೆ, 20-25ರಲ್ಲಿ. 43 ರೂಪೀಸ್ ಆಗಿದೆ 2, ಅದು ಚಿಕ್ಕ ಇಡ್ಲಿಗೆ. ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ. ಮಧ್ಯಾಹ್ನದ ಊಟ ಗೀಟ ಮಾಡಿಕೊಂಡು ಈಗ ಸದ್ಯಕ್ಕೆ ನಾನು ಸ್ಕೆಚ್ನ ಮಾಡ್ಕೊಂಡು ಕೂತಿದ್ದೀನಿ. ಪಕ್ಕದ ಅಂಗಡಿಯಲ್ಲಿ ಕಸ್ಟಮರ್ ಇದ್ದಾರೆ, ಅದನ್ನು ನೋಡ್ತಾ ಇರೋದು ನಾನು ಈ ಕಡೆ ಹಿಂಗೆ ವಿಡಿಯೋದಲ್ಲಿ. ಸ್ನೇಹಿತರೆ, ಮತ್ತೇನಿಲ್ಲ, ಹಿಂಗೆ ಈಗ ಮಧ್ಯಾಹ್ನ ಹೀಗೆ ಫ್ರೀ ಇದ್ವಲ್ಲ, ಹಾಗಾಗಿ ಸ್ಕೆಚಿಂಗ್ ಮಾಡ್ಕೊಂಡು ಕೂತಿದ್ದೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಥರ ಸಿಂಪಲ್ ಸ್ಕೆಚಿಂಗ್ ಮಾಡ್ತಾ ಇದ್ದೀನಿ. ನೋಡೋಣ ಇವತ್ತು ಏನೇನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದ್ದಾರೆ. ಈಗ ನಾನು ಊಟ ಗೀಟ ಮಾಡ್ಕೊಂಡ್ಬಂದು ಫ್ರೆಶ್ ಅಪ್ ಆಗಿ ಸದ್ಯಕ್ಕೆ ನಾನು ಡ್ರಾಯಿಂಗ್ ಮಾಡೋಣ ಅಂತ ಕೂತಿದ್ದೀನಿ. ನನ್ನ ಹೊಸ ಡ್ರಾಯಿಂಗ್ನ ಪೋರ್ಟ್ರೇಟ್ ಯಾವುದು ಅಂತ ತೋರಿಸ್ತೀನಿ. ಒಂದೇ 1 ನಿಮಿಷ. ಈ ಮೊಬೈಲಲ್ಲಿ ಇರುವಂಥ ಫೋಟೋನ ಅದಕ್ಕೆ ಇನ್ನೊಂದು ಮೊಬೈಲಿಗೆ ಸೆಂಡ್ ಮಾಡ್ಕೊಂಡು ತೋರಿಸ್ತೀನಿ. ಒಂದು 5 ನಿಮಿಷ ವೆಯ್ಟ್ ಮಾಡಿ. ನೋಡ್ತಾ ಇರಬಹುದು ನೀವು, ಈ ಸ್ಕೆಚ್ನ ನಾನು ಮಾಡ್ತಾ ಇರೋದು, ಈ ಪೋರ್ಟ್ರೇಟ್ ಸ್ಕೆಚ್ನ. ನೋಡೋಣ ಹೇಗೆ ಬರುತ್ತೆ. ಇದು ಕೂತಿರುವಂಥ ಲೈಟಿಂಗ್ ತುಂಬ
ಇಷ್ಟ ಆಯಿತು ನನಗೆ. ಸೊ ಹಾಗಾಗಿ ಇದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಲೆಟ್ಸ್ ಸ್ಟಾರ್ಟ್ ದ ವಿಡಿಯೋ. ಸೊ ನಾನು ತೋರಿಸ್ತಾ ಇರೋದು ನನ್ನ ರೂಮಲ್ಲಿ ನೀರು ಬಂದಿರುವಂಥದ್ದು. ಸೊ ಇದು ಸುಮಾರು ಮಳೆ ಒಂದೇ ಸಮನೆ ಬರ್ತಾಯಿದೆ, ಸುಮಾರು 1:30 ನೈಟು. ಸೊ ಮನೆಯಲ್ಲಿ ಕೂಡ ನೀರು ತುಂಬ ಬಿಟ್ಟಿದೆ, ಆ ರೇಂಜಿಗೆ ಮಳೆ ಬಂದಿದೆ, ಬರ್ತಾನೇ ಇದೆ ಇನ್ನೂ ಕೂಡ. ಸೊ ನನಗೆ ಭಯ ಆಗ್ತಿರೋದು ಏನಂತ ಹೇಳಿದ್ರೆ ಬರ್ತಾನೆ ಇದೆ, ಇದು ತುಂಬಿ ಹೋಗ್ತಾನೆ ಇದೆ ಹೇಗೆ ನನ್ನ ಮನೆಯನ್ನ, ಅದು ಭಯ ಆಗ್ತಾಯಿದೆ. ಸೊ ಮನೆ ಪೂರ್ತಿ ಆಗ್ತಾ ನೋಡಿ ಸ್ನೇಹಿತರೆ, ನೋಡ್ತಾ ಇರ್ಬೋದು ಮನೆಯಲ್ಲಿ ತುಂಬ ನೀರು ಬಂದಿದೆ. ಸುಮಾರು ನೋಡ್ತಾ ಇರ್ಬೋದು ಇಲ್ಲಿ ಇದು ಈರುಳ್ಳಿ ಎಲ್ಲ ಬಿದ್ದು ಕೆಳಗಡೆ ನೀರಾಗಿದೆ ಸದ್ಯಕ್ಕೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಫುಲ್ಲು ನೀರು ನೀರು ನೀರು, ಎಲ್ಲ ಕಡೆ ನೀರು ಮಾಯ ಆಗಿಬಿಟ್ಟಿದೆ. ಮೋಟ್ರ್ ಆಗಿಬಿಟ್ಟು ನೀರು ಹೊರಗಡೆ ತೆಗಿತಾ ಇದ್ದೀವಿ. ಸೊ ಫುಲ್ಲು ನೀರು ತುಂಬೋಗ್ಬಿಟ್ಟು ನನ್ನ ಜೀವನದಲ್ಲೇ ಫಸ್ಟ್ ಟೈಮು ನೀರು ನಮ್ಮ ಮನೆಗೆ ಬಂದಿರುವಂಥದ್ದು. ಸುಮಾರು ಮನೆ ಕಟ್ಟಿ ಸುಮಾರು 22 ವರ್ಷಗಳು, ಅದರಲ್ಲಿ ಫಸ್ಟ್ ಟೈಮು ನೀರು ಬಂದಿರುವಂಥದ್ದು ನಮ್ಮ ಮನೆಗೆ ಇದೆ ಮೊದಲು. ಸೊ ತೆಗಿತಾ ಇದ್ದೀವಿ, ಮೋಟ್ರ್ ಹಾಕಿಬಿಟ್ಟು ನಾವು ಸ್ವಲ್ಪ ಎತ್ತಾಕಿದ್ದೀವಿ. ನೋಡೋಣ ಬೆಳಗ್ಗೆ ತನಕ ಖಾಲಿ ಗೊತ್ತಾಗ್ತೀವಿ. ಸೊ ನೋಡ್ತಾ ಇರ್ಬೋದು ಹೊರಗಡೆ ರೋಡ್ ಸೈಡ್ ಹೋಗ್ತಾ ಇದ್ದೀನಿ ನಾನು ನಮ್ಮ ಮನೆ ಬಿಟ್ಟು. ಸೊ ಮುಂದೆ ಇಲ್ಲಿ ತುಂಬ ಅಗಾಧವಾದ ಮಳೆ ಬರ್ತಾ ಇದೆ. ಮಳೆ ಬಂದು ತುಂಬಾ ನೀರು ನಿಂತಿದೆ. ಸೊ ಇದು ತುಮಕೂರಲ್ಲಿ ಆಲ್ಮೋಸ್ಟು ಬೇರೆ ಏರಿಯಾದಿಂದ ಬರುವಂಥ ನೀರು ಇಲ್ಲಿ ಬರುತ್ತೆ. ಇವರು ಎಷ್ಟೇ ಹೇಳಿದ್ರು ಕಾಮಗಾರಿ ಕರೆಕ್ಟಾಗಿ ಮಾಡಲ್ಲ, ಹಾಗಾಗಿ ತುಂಬ ನೀರು ನೋಡುತ್ತಾ ಇರ್ಬೋದು. ಇಲ್ಲಿ ಕೂಡ ತುಂಬಿದೆ, ಸೊ ಕಾಣ್ತಾ ಇಲ್ಲ ನನ್ನ ಮೊಬೈಲಲ್ಲಿ ಕೂಡ. ಸೊ ನೋಡಿ ಸ್ನೇಹಿತರೆ, ಇದೆಲ್ಲ ನಿಂತಿರ್ಬೋದು. ಇಲ್ಲಿ ರೋಡ್, ಇದು ಮೇನ್ ರೋಡಲ್ಲಿ ಗೊತ್ತೇ ಆಗ್ತಿಲ್ಲ ಮೇನ್ ರೋಡ್ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಸುಮಾರು ಎಲ್ಲ ರೋಡು ಒಂದೇ ಥರ ಆಗಿದೆ. ಇದೆಲ್ಲ ನೀರು ನಿಂತಿರುವಂಥದ್ದು ನೋಡ್ತಾ ಇರ್ಬೋದು. ಅವ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ, ಇಲ್ಲಿ ತನಕ ಬಂದಿದೆ ನೀರು ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಇಷ್ಟೊಂದು ನೀರು ಬರ್ತಾಯಿದೆ, ಆದರೂ ನಮ್ಮ ಸರ್ಕಾರಕ್ಕೆ ಆಗಲಿ ಎಷ್ಟೇ ನಾವು ಇಲ್ಲಿ ಪ್ರಯತ್ನ ಪಟ್ಟಿದ್ದೀವಿ, ಮತ್ತು ಎಷ್ಟೊಂದು ಸತಿ ಸ್ಟ್ರೈಕ್ ಕೂಡ ಮಾಡಿದ್ವಿ, ಇದನ್ನು ಸರಿ ಮಾಡಿಕೊಡಿ ನಮ್ಮ ರೋಡು ಅಂತ ಹೇಳ್ಬಿಟ್ಟು. ಸೊ ಅವರು ಕೇಳಲಿಲ್ಲ. ನಾವು ಈ ಕಡೆ ಸ್ವಲ್ಪ ಸ್ಲಮ್ಮಲ್ಲಿದ್ದೀವಿ, ಹೌದು, ನಮಗೆ ಒಂದು ರೇಂಜಿಗೆ ಮಳೆ ಬಂದು ನಿಂತ್ಕೊಳುತ್ತೆ. ಆ ಕಡೆ ಆಪೋಸಿಟ್ ರೋಡು ಸದಾಶಿವನಗರ. ಸೊ ತುಮಕೂರಿನ ಒಂದು ಒಳ್ಳೆಯ ನಗರ ಅಂತಲೇ ಹೇಳ್ಬೋದು. ಅಲ್ಲಿ ಕೂಡ ನೀರು ಹೋಗುತ್ತೆ. ಅವ್ರು ಯಾರು ಇದು ಮಾಡ್ತಿಲ್ಲ, ಯಾರಿಗೂ ರೆಸ್ಪಾನ್ಸ್ ಕೊಡ್ತಿಲ್ಲ. ಸೊ ಎಷ್ಟೇ ಹೇಳಿದ್ರು ಕೂಡ ಇದು ಆಗದೆ ಇರೋಂಥ ಕತೆ. ಸೊ ನನ್ನ ತಮ್ಮ ನೋಡಿ ಹೊರಗಡೆ ತಗೊಂಬಂದು ನೀರು ಎಸಿತಾ ಇದ್ದಾನೆ. ಸೊ ನಮ್ಮ ಲೈಫಲ್ಲಿ ಫಸ್ಟ್ ಟೈಮ್ ಬಂದಿರುವಂಥ ಮಳೆ ಈ ರೇಂಜಿಗೆ. ಸೊ ಸ್ನೇಹಿತರೆ, ನಮ್ಮ ಮನೆ ನೋಡ್ಬೋದು, ಹೇಗೋ ಚೆನ್ನಾಗಿ ತೋರಿಸ್ಬೇಕು ಅಂದ್ಕೊಂಡಿದ್ದೆ. ಇವತ್ತು ತೋರಿಸ್ತೀನಿ ನೋಡಿ ನಮ್ಮ ಮನೇನ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ನಮ್ಮ ಕಿಚನ್ನು. ಆ್ಯಕ್ಚುಲಿ ಕಿಚನಲ್ಲಿ ನೀರು ತುಂಬಿತ್ತು, ಹಿಂಗೋ ತೆಗ್ದೀವಿ. ಸೊ ನೋಡ್ತಾ ಇರ್ಬೋದು ನೀರು ನಿಂತಿರುವಂಥದ್ದು. ಸೊ ಫುಲ್ಲು ನಿಂತಿತ್ತು, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಸೊ ನನ್ನ ರೂಮ್ನಲ್ಲಿ ಕೂಡ ನೀರು ನಿಂತಿತ್ತು, ಅದು ಕೂಡ ಖಾಲಿಯಾಗಿದೆ. ಏನಿಲ್ಲ, ಈಗ ಎಲ್ಲ ಮೋಟ್ರಲ್ಲಿ ತೆಗೆದುಬಿಟ್ಟು ಹೊಸಗಡೆ ಬಿಸಾಡಿದ್ದೀವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮನೆಯ ಹೊರಾಂಗಣ. ಸೊ ಇಲ್ಲಿ ಬಕೆಟು ನೀರು ಎಲ್ಲ ಹಾಕಿಬಿಟ್ಟು ಹೊರಗಡೆ ತೆಗಿತಾ ಇದ್ದೀವಿ. ಈಗ ನಮ್ಮ ಅಂಗಡಿ ಇದೆಯಲ್ಲ, ಆ ಕಡೆ ಅಂಗಡಿಯಲ್ಲಿ ಫುಲ್ ತುಂಬಿದೆ, ಅದನ್ನು ಹೊರಗಡೆ ತೆಗಿತಾ ಇದ್ದಾರೆ. ಸೊ ಈ ಏರಿಯಾದಲ್ಲೇ ಫುಲ್ಲು ಯಾರೂ ಮಲಗಿಲ್ಲ, ಆ ಥರ ಆಗಿದೆ. ಸೊ ನೋಡೋಣ ಇನ್ನೂ ಎಷ್ಟು ತನಕ ಕಾರ್ಯ ಆಗುತ್ತೆ. ಸುಮಾರು ಬೆಳಗಿನ ಜಾವ 4 ಗಂಟೆ ಆಗ್ತಾಯಿದೆ, ಇಷ್ಟು ಕಾರ್ಯಕ್ರಮ ನಡೀತಾ ಇದೆ. ನೋಡೋಣ ಹೇಗಾಗುತ್ತೆ. ಅಂಗಡಿಗೆ ಬಂದಾಯಿತು. ಅಂಗಡಿಗೆ ಬಂದು ಸಂಡೇ ಸೊ ಬೆಳಗ್ಗೆಯಿಂದನೇ ಮೂಡ್ ಆಫ್. ನೆನ್ನೆ ನೈಟು ನೋಡ್ತಾ ಇರ್ಬೋದು ನೀವು, ಆವಾಗಲೇ ತೋರಿಸ್ತಿದ್ನಲ್ಲ ಹಾಗೆ ಮನೆಯಲ್ಲಿ ನೀರು ನುಗ್ಗಿಬಿಟ್ಟಿದ್ದು ಮಳೆ ಬಂದಿರೋ ಕಾರಣಕ್ಕೆ. ಸೊ ಅದೇ ಬೇಜಾರು ನನಗಿನ್ನೂ ಹೋಗಿದ್ದೆ.
ನಿದ್ದೆ ಕೂಡ ನಾನು 5:30ಗೆ ಮಾಡಿದ್ದು. ಸುಮಾರು ಎಷ್ಟು 7 ಗಂಟೆ 8 ಗಂಟೆ 8:30 ತನಕ ಮಲ್ಕೊಂಡಿದ್ದೆ. ಈಗ ಎದ್ಬಿಟ್ಟು ಸೀದಾ ಅಂಗಡಿಗೆ ಬಂದಿದ್ದೀನಿ. ಸೊ ಇಲ್ಲೂ ಕೂಡ ಜನ ಯಾರೂ ಇಲ್ಲ, ಜಾಸ್ತಿ ಜನ. ಸೊ ಈಗ ಸ್ವಲ್ಪ ಬಿಸಿಲು ಬರ್ತಾಯಿದೆ, ಸ್ವಲ್ಪ ಬರ್ತಾ ಇದೆ ಬಿಸಿಲು. ಸೊ ನೋಡೋಣ ಇವತ್ತು ಏನೇನು ಮಾಡ್ತೀವಿ ಅಂಗಡೀಲಿ, ಮತ್ತು ನೈಟ್ ಏನಾದರೂ ಮಳೆ ಬರುತ್ತಾ, ಮನೆ ಹತ್ರ ಏನೇನಾಗುತ್ತೆ ಅಂತ ನೋಡೋಣ. ಸೊ ಅದಕ್ಕೆ ಅಲ್ಲಿ ಸ್ಕೆಚ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಫ್ರೀ ಇದ್ನಲ್ಲ, ಹಾಗಾಗಿ ಸ್ಕೆಚ್ ಮಾಡ್ಕೊಂಡು ಕೂತೀನಿ, ಔಟ್ಲೈನ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಏನೇನು ಮಾಡ್ತೀವಿ ಅಂತ.